स्वागत है आपका बी न्यूज नेशन में, मैं हूं आबिद हुसैन शेख। सिद्धरामैया 2023 में फिर से सीएम बनेंगे, ईश्वर खंडरे। मुद्दे बिहार तालुके में एमएलसी चुनाव प्रचार में पहुंचे केपीसीसी अध्यक्ष ईश्वर खंडरे ने राज्य की साझा सरकार को गिराने कांग्रेसी नेता कोई षड्यंत्र या प्रयास नहीं कर रहे हैं। 5 साल ये सरकार चलेगी। सिद्धरामैया जनता के नायक हैं, इनकी बात का गलत मतलब न निकाले। 2023 में कांग्रेस पार्टी अकेले अपने दम पर बहुमत के साथ अधिकार में आएगी, तब सीएम बनूंगा कहा है सिद्धरामैया ने। इस प्रचार सभा में पूर्व मंत्री अप्पाजी नाडगोड़ा, कांग्रेस के प्रमुख राजनेता मौजूद थे। ಬಿಜೆಪಿ ಬರಿ ಸುಳ್ಳು ಹೇಳಿ ಕೇಂದ್ರದಲ್ಲಿ 4.5 ವರ್ಷ ಕೆಳಗಡೆ ಅವರು ಅಧಿಕಾರಕ್ಕೆ ಬಂದ್ರು, ಏನ್ ಮಾಡಿದ್ರಪ್ಪ ಮೋದಿ ಸರ್ಕಾರ? ಕಪ್ಪು ಹಣ ತರ್ತೀವಿ ಅಂದ್ರು, ಬಂತ ಕಪ್ಪು ಹಣ? 15 ಲಕ್ಷ ತುಂಬ ಅಂದ್ರೆ ತುಂದ್ರೆ 15 ಲಕ್ಷದ 1 ರೂಪಾಯಿ ಬಂದವನ್ ಯಾರ್ದಾರ ಕತೆ ಇನ್ನೊಬ್ಬ ನಿಂತು ಬಂದವ ಹೇಳ್ಬೇಕಲ್ಲ ಜನರಿಗೆ. ಮತ್ತ ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತಾ ಅಂದ್ರೆ ಯುವಕರಿಗೆ ಒಂದ್ ಉದ್ಯೋಗ ಸೃಷ್ಟಿ ಆಯ್ತಾ? ನಿರುದ್ಯೋಗ ಹೆಚ್ಚಿಗಾಯ್ತು ಬಿಜೆಪಿ ಕೇಂದ್ರದಲ್ಲಿ ಬಂದಂತಾರ. ಇವತ್ತು ಯಾವ ರೀತಿಯಲ್ಲಿ ರೈತರ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ರು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿದ್ರ? ರೈತರು ಬೆಳೆದಂತ ಬೆಳೆಗಳಿಗೆ ಯಾವುದೇ ಬೆಲೆ ಸಿಕ್ಕಿಲ್ಲ. ಅರ್ಧ ಅದು ಬೆಲೆ 2014 ಇವತ್ತಿನ ಕಂಪೇರ್ ಮಾಡಿದ್ರೆ ತೊಗರಿ ಬೆಲೆ 10,000 ಇದ್ದೀಗ ಎಷ್ಟಾಗದ? 3,500 ಆಗದ. ಅರ್ಥ ಮಾಡ್ಕೋರಿ ನೀವು. ಅವ್ರೇನ್ ಸಾಲ ಮನ್ನಾ ಮಾಡಿದ್ರ ಅವ್ರಿಗೆ ಓಟ್ ಹಾಕ್ಲಿಕ್ಕೆ? ರೈತರ ಬಗ್ಗೆ ಏನಾದ್ರೂ ಕಾರ್ಯಕ್ರಮ ಕೊಟ್ರ? ಬಡವರಿಗೆ ಕೊಟ್ರ? ಏನೂ ಮಾಡದೆ ಮರಿತಾ ಇದಾರೆ. ಎಲ್ಲಾ ಮಾಡಿದ್ದು ಕಾಂಗ್ರೆಸ್. ಹಿಂದೆ ಇವತ್ತು ನೀವು ಮೊಬೈಲ್ ನೋಡುತ್ತಿರಲ್ಲ, 135 ಕೋಟಿ ಜನರಲ್ಲಿ 110 ಕೋಟಿ ಮೊಬೈಲ್ ಉಪಯೋಗ ಮಾಡ್ಕೊಳ್ತಾ ಇದಾರೆ. ಸಂಪರ್ಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಆಗಿದೆ ಅಂತ ಹೇಳಿದ್ರೆ ಯಾರಿಗೆ ಬರ್ಬೇಕಪ್ಪ ಅದು ಶೋಸು? ಯಾರಿಗೆ ಬರ್ಬೇಕ್ರಿ? ಕಾಂಗ್ರೆಸ್ಗೆ ಬರ್ಬೇಕಲ್ಲ. ಮತ್ತೆ ಬಿಜೆಪಿ ಅವ್ರು ಕೇಳ್ತಾರ ಕಾಂಗ್ರೆಸ್ ಏನ್ ಮಾಡ್ಯದ? ಅವ್ರ ಹತ್ರ ನೈತಿಕತೆ ಇದೆಯಾ? ಮಾನ ಮರ್ಯಾದೆ ಇದೆಯಾ ಅವರಿಗೆ? ಎಲ್ಲಾ ನಮ್ಮಿಂದೇ ಪಡೆದುಕೊಂಡು ಮತ್ತೆ ನಮ್ಗೆ ಕೇಳ್ತಾರ ಕಾಂಗ್ರೆಸ್ ಏನ್ ಮಾಡದ? ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಎಲ್ಲಾ ವಿಜ್ಞಾನ ತಂತ್ರಜ್ಞಾನ, ಇವತ್ತು ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡುವಂತದ್ದು, ಇವತ್ತು ಸ್ಪೇಸ್ಗೆ ಸ್ಯಾಟಲೈಟ್ ಬಿಟ್ಟಂತದ್ದು, ಶಾಲೆ ಕಾಲೇಜು ಆಸ್ಪತ್ರೆ ಕೈಗಾರಿಕೆಗಳು ಎಲ್ಲಾ ಮಾಡಿದ್ದು ಕಾಂಗ್ರೆಸ್, ಬೇರೆ ಯಾವುದೇ ಪಕ್ಷ ಮಾಡಿಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳೇ, ಮತ್ತೆ ಕಾಂಗ್ರೆಸ್ ಪಕ್ಷ ಕುಡಿದೇಳಬೇಕು, ಪುನಶ್ಚೇತನಗೊಳ್ಳಬೇಕು. ಅದಕ್ಕೆ ಇವತ್ತು ಆಗಿನ ನಿಟ್ಟಿನಲ್ಲಿ ಇವತ್ತು ನೋಡಮ್ಮ, ಹಲೋ ನೋಡ್ರಮ್ಮ, ಯಾರ್ಯಾರಿಗೆ ಯಾರ್ಯಾರಿಗೆ ಮತ ಹಾಕ್ಬೇಕು ಹಾಕಬಹುದು, ಆದ್ರೆ ಪ್ರಚಾರ ಮಾಡ್ಲಿಕ್ಕೆ ಎಲ್ಲರಿಗೂ ಅಧಿಕಾರ ಇದೆ. ಅಲ್ಲಿ ಯಾರು ವಿರೋಧ ಮಾಡುವಂತದ್ದಲ್ಲ, ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಮತ್ತೆ ಪುನಃ ಕಾಂಗ್ರೆಸ್ ಪಕ್ಷ ಕುಡಿದೇಳ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಬರಬೇಕು, ದೇಶದಲ್ಲಿ ಕಾಂಗ್ರೆಸ್ ಬಂದು ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅಂದ್ರೆ ಕಾಂಗ್ರೆಸ್ ಇರ್ಬೇಕಲ್ಲ. ಕಾಂಗ್ರೆಸ್ ಇರ್ಬೇಕ? ನಮ್ಮಲ್ಲಿರುವಂತ 20 ಜನ ಅಭ್ಯರ್ಥಿಗಳಿಗೆ ಇವತ್ತು ಹೆಚ್ಚಿನ ಬಹುಮತ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಾನು ವಿನಂತಿ ಮಾಡಿ. और खबरों के लिए देखते रहिए बी न्यूज नेशन। बी न्यूज नेशन के लेटेस्ट न्यूजों को अपने मोबाइल में देखने के लिए यूट्यूब में बी न्यूज नेशन के चैनल के सब्सक्राइब आइकॉन को दबाएं और फिर बेल आइकॉन को दबाने पर आप लेटेस्ट न्यूजों को देख सकते हैं।